ಉದಯ ಟಿವಿಯ ನಿಮ್ಮ ನೆಚ್ಚಿನ ಎಲ್ಲಾ ಧಾರಾವಾಹಿಗಳನ್ನು ಪ್ರಸಾರವಾದ ತಕ್ಷಣವೇ ಫ್ರೀಯಾಗಿ ನೋಡಿ ಸನ್ ನೆಕ್ಸ್ಟ್ ಆಪ್ನಲ್ಲಿ. ಸನ್ ನೆಕ್ಸ್ಟ್ ಆಪ್ನ ಈಗಲೇ ಡೌನ್ಲೋಡ್ ಮಾಡಿ. ಸೊ ಅವಳೊಂದು ಸ್ವಲ್ಪ ದಿನ ಜೈಲಲ್ಲಿ ಇರೋದು ಒಳ್ಳೇದು. ನನಗೊಂದು ಸ್ವಲ್ಪ ಕೆಲಸ ಇದೆ ಮಾವ, ನೀವು ಆರಾಮಾಗಿ ಮಾತಾಡ್ಕೊಂಡು ಹೊರಡಿ. ಬಾಸಿವಂತಿ, ನೀವು ಹೋಗಿರಿ ಸರ್, ನಾನು ಬರ್ತೀನಿ. ಅಪ್ಪ ಸಾರಿ, ನಿಮ್ಮನ್ನ ಏನಂತ ಕರಿಬೇಕೋ ನನಗೆ ಗೊತ್ತಾಗ್ತಾ ಇಲ್ಲ. ಆದರೆ ನಾನು ನಿಮ್ಮ ಮಗಳು ಹೌದು ಅಲ್ವೋ ಅಂತ ಯಾವಾಗ ಬೇಕಾದರೂ ಪ್ರೂವ್ ಮಾಡ್ಬೋದು. ಆದರೆ ಅನು ಮಾತ್ರ ನಿಮ್ಮ ಮಗಳಲ್ಲ, ಅವಳ ಹೆಸರು ಅನುನೇ ಅಲ್ಲ, ಅವಳ ಹೆಸರು ಪ್ರಿಯಾ. ಅರ್ಜುನ್ ಸರ್ ಹೇಳಿದ ಹಾಗೆ ಅವಳಿಂದ ನಿಮ್ಮ ಜೀವಕ್ಕೆ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅಂತ ನಾನು ಇಷ್ಟೆಲ್ಲ ಮಾತಾಡ್ತಾ ಇದ್ದೀನಿ. ಸ್ವಲ್ಪ ದಿನ ಹೋಗ್ಲಿ, ಆಮೇಲೆ ಎಲ್ಲ ನಿಮ್ಗೆ ಅರ್ಥ ಆಗುತ್ತೆ. ನನ್ನ ಜೊತೆ ಈ ರೀತಿ ಮಾತಾಡ್ಬೇಡ ಅಂತ ನಿನ್ಗೆ ನಾನು ಎಷ್ಟು ಸಾರಿ ಹೇಳಿದ್ದೀನಿ? ಅನುನ ಜೈಲಿಗೆ ಕಳಿಸಿ ನೀನು ನನ್ನ ಮಗಳು ಅಂತ ನಂಬ್ಸೋ ನಾಟಕ ಆಡ್ತಿದ್ಯಾ? ನನ್ನ ಜೀವ ಇರೋವರೆಗೂ ನೀನು ನನ್ನ ಮಗಳಾಗೋಕೆ ಸಾಧ್ಯನೇ ಇಲ್ಲ. ಅನುನೇ ನನ್ನ ಮಗಳು, ಈ ಮನೆಯವರೆಲ್ಲ ನಿನ್ನನ್ನು ಒಪ್ಕೋಬೇಕು ಅನ್ನೋ ಕಾರಣಕ್ಕೆ ನೀನೇ ಈ ಮನೆ ಮೊಮ್ಮಗಳು ಅನ್ನೋ ಟ್ರಂಪ್ ಕಾರ್ಡ್ ಯೂಸ್ ಮಾಡ್ತಿದ್ಯಾ? ಅತ್ತೆ, ಓ ಸಾರಿ, ನಾನು ನಿಮ್ಮನ್ನ ಹಾ ಕರಿಬೇಕೋ ಬೇಡು ಅಂತ ಗೊತ್ತಾಗ್ತಾ ಇಲ್ಲ. ನೀವು ಯಾವಾಗ ನನ್ನ ಮಗಳಿಗೆ ಸಪೋರ್ಟ್ ಮಾಡದೆ ಈ ಸೇವಂತಿಗೆ ಸಪೋರ್ಟ್ ಮಾಡಿ ಮಾತಾಡ್ತಿದ್ದೀರೋ ಆಗ್ಲೇ ನೀವು ಬದಲಾಗಿದ್ದೀರಾ ಅಂತ ನನಗೆ ಚೆನ್ನಾಗಿ ಗೊತ್ತಾಯ್ತು. ಪಾಪ ಅನು, ಇಷ್ಟು ದಿನ ನೀವು ತೋರಿಸ್ತಿದ್ದ ಪ್ರೀತಿಯನ್ನ ನಿಜ ಅಂತ ತಿಳಿದು ಈ ಮನೇಲಿದ್ಲು. ಈಗವಳನ್ನ ಜೈಲಿಗೆ ಕಳಿಸಿ ಎಲ್ಲರೂ ಸಂತೋಷವಾಗಿದ್ದೀರಾ ಅಲ್ವಾ? ಆದರೆ ನಾನು ನನ್ನ ಮಗಳನ್ನ ಜೈಲಿಗೆ ಕಳಿಸಿ ನೊಂದ್ಕೋತಾ ಇದ್ದೀನಿ. ನನ್ನ ಮಗಳನ್ನ ಹ್ಯಾಕ್ ಕಾಪಾಡ್ಕೊಳ್ಬೇಕು ಅನ್ನೋದು ನನಗೆ ಗೊತ್ತು. ಅನು ನಿಮ್ಮನ್ನೆಲ್ಲ ನಂಬಿ ದೊಡ್ಡ ತಪ್ಪು ಮಾಡಿದ್ಲು. ನಾನಿನ್ ಬರ್ತೀನಿ. ಶಾಂತ ಮಗಳನ್ನ ಜೈಲಿಗೆ ಕಳಿಸಿ ಅವಳಿಗೆ ಮೋಸ ಮಾಡಿರೋ ನೀವು ಅವಳ ಫೋಟೋ ಮಾತ್ರ ಇಲ್ಲಿ ಯಾಕೆ ಹಾಕಿದ್ದೀರಾ? ತೆಗೆದು ಬಿಸಾಕಿ. ಒಂದು ನಿಮಿಷ, ಏನ್ ಹೇಳಿದ್ರಿ? ನನ್ನ ಮಗಳ ಫೋಟೋನ ಬಿಸಾಕ್ಬೇಕಾ? ಆ ಅಧಿಕಾರ ನಿಮ್ಗಿಲ್ಲ. ಬನ್ನಿ, ಅನು ವಸ್ತುಗಳೆಲ್ಲ ಇಲ್ಲೇ ಇದೆ, ಕೊಡ್ತೀನಿ. ಸರಿ, ನಡೀರಿ. ಅತ್ತೆ, ಅಜ್ಜಿ, ಅದೇನ್ ವಿಷಯ ಬೇಗ ಹೇಳಿ, ನಾನು ಹೊರಡ್ಬೇಕು. ಅಳೀಂದ್ರೆ, ದಯವಿಟ್ಟು ನನ್ನ ಕ್ಷಮಿಸ್ಬೇಡಿ. ನಾನು ಅನು ಇರೋದ್ ಬಗ್ಗೆ ಮಾತಾಡಿದ್ರಿಂದ ನಿಮ್ಮ ಕೋಪ ಬಂದಿದೆ ಅಂತ ನನಗೆ ಚೆನ್ನಾಗಿ ಗೊತ್ತು. ನಿಮ್ಮ ಕೋಪ ನ್ಯಾಯವಾಗೇ ಇದೆ. ನಾನು ಹಾಗೆ ನಡ್ಕೊಂಡಿದ್ದು ನಿಜ ಅಲ್ಲ. ಅವ್ರ ಎಲ್ರ ಮುಂದೆ ನಾನು ನಾಟಕ ಮಾಡಿದೆ. ಇಷ್ಟೋ ತನಕ ನಾನು ಮಾತಾಡಿದ್ದು ನಡ್ಕೊಂಡಿದ್ದು ಎಲ್ಲ ಆಕ್ಟಿಂಗೆ. ಏ ಮನೇಲಿ ಅರ್ಜುನ್ ಸೇವಂತಿ ಮಾತೆ ನಡೆಯೋದು, ನಾವ್ ಏನ್ ಹೇಳಿದ್ರು ನಡೆಯೋಲ್ಲ. ನೋಡಿ, ಆಗ್ಲೇ ನೀವು ಎಷ್ಟು ದುಡ್ಡು ಬೇಕಾದ್ರೂ ತಗೋ ಅಂತ ನೀವು ಬ್ಲಾಂಕ್ ಚೆಕ್ ಕೊಟ್ರಿ, ಅವನ್ ತಗೊಂಡ.
ಒಂದು ದುಡ್ಡು ತಗೊಳ್ಳೋದು ಇಲ್ಲ, ನಿಮ್ ಮಾತು ಕೇಳೋದಿಲ್ಲ. ಅವನು ಚಿಕ್ಕ ವಯಸ್ಸಿನಿಂದ ನ್ಯಾಯ ನೀತಿಯಿಂದ ಬೆಳೆದವನು. ನಾವೇನೇ ಮಾಡಿದ್ರು ಅವನಿಗೆ ಜಾಮೀನು ಕೊಡಬಾರ್ದು ಅಂತ ಅವನು ಕೋರ್ಟಲ್ಲಿ ಹಾಕಿರೋ ಪೆಟಿಷನ್ನ ಅವನು ವಾಪಸ್ ತಗೊಳ್ಳೋದಿಲ್ಲ ಅಳಿಯಂದ್ರೆ. ಹಾಗಾಗಿ ನಾವು ಅನುನ ರಿಲೀಸ್ ಮಾಡ್ಸೋಕೆ ಆಗೋದಿಲ್ಲ. ಅದಕ್ಕೆ ಅಳಿಂದ್ರೆ ನಾನು ನಿರ್ಧಾರ ಮಾಡಿದೆ, ಇವ್ರಿಗೆಲ್ಲ ವಿಷ ಹಾಕಿ ಕೊಲ್ಲಕ್ಕಾಗಲ್ಲ, ಅದಕ್ಕೆ ಬೆಲ್ಲ ಕೊಟ್ಟು ಕೊಲ್ಲೋಣ ಅಂತ ನಿರ್ಧಾರ ಮಾಡಿದೆ. ನೋಡಿ ಅಳಿಂದ್ರೆ, ನನ್ನ ಮೊಮ್ಮಗ ಈ ಮನೆಯಲ್ಲಿ ಕೇಳೋದು ಇಬ್ರು ಮಾತು, ಒಂದು ಅವರ ಅಮ್ಮನ ಮಾತು, ಇನ್ನೊಂದು ಆ ಸೇವಂತಿದು. ಈ ವಿಚಾರನ ಏನಾದ್ರೂ ಹೋಗಿ ನಾನು ನನ್ನ ಸೊಸೆ ಹತ್ರ ಹೇಳಿದ್ರೆ ಅವಳೇನ್ ಮಾಡ್ತಾಳೆ? ನನ್ನ ಮಗನ ಹತ್ರ ಹೇಳೋದಕ್ಕೆ ನಂಗೆ ಧೈರ್ಯ ಇಲ್ಲ ಅಂತ ಮೆತ್ತ ಜಾರ್ಕೊಂಡ್ಬಿಡ್ತಾಳೆ. ಅದಕ್ಕೆ ಆ ಸೇವಂತಿನ ಮುಂದಿಟ್ಕೊಂಡು ನಾವೇನ್ ನಡೆಸ್ಬೇಕು ಅಂತ ಇದೀವೋ ಅದನ್ನ ಅವಳ ಕೈಲೇ ಮಾಡಿಸ್ಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ಅದಕ್ಕೆ ನಾನು ಬದಲಾಗಿರೋ ರೀತಿ ಅವ್ರ ಮುಂದೆ ಆಕ್ಟ್ ಮಾಡಿದೆ. ಅನ್ಕೊಂಡೆ, ನಾನು ಅನ್ಕೊಂಡೆ ಅತ್ತೆ, ನಿಮಗೆ ಅನು ಮೇಲೆ ಎಷ್ಟು ಪ್ರೀತಿ ಇದೆ ಅಂತ ನನಗೆ ಗೊತ್ತು. ನೀವು ಸಡನ್ ಆಗಿ ಹಾಗೆ ಮಾತಾಡೋದು ನೋಡಿ ಒಂದ್ಸಲ ನಾನು ಕಂಗಾಲಾಗ್ಬಿಟ್ಟೆ. ನನಗೆ ಬೇರೆ ದಾರಿ ಕಾಣಲಿಲ್ಲ ಅಲ್ಲಿಂದ್ರೆ. ನಾನು ನನ್ನ ಮಗಳು ಶಾಂತನ್ ಕಳ್ಕೊಂಡೆ. ಈಗ ಅವಳು ಬಿಟ್ಟೋಗಿರೋ ಆಸ್ತಿ ಅಂದ್ರೆ ಅದು ನಮ್ಮ ಅನು ಅಲ್ವಾ? ಅವಳನ್ನ ನಾನು ಕಾಪಾಡ್ಕೊಳ್ಳದಲ್ಲಿ ಇರಕ್ಕಾಗತ್ತಾ ಹೇಳಿ? ನನ್ ಮೇಲೆ ಕೋಪದಿಂದ ನೀವೆಲ್ಲಿ ತಪ್ಪು ನಿರ್ಧಾರ ತಗೊಂಡ್ಬಿಡ್ತೀರೋ ಏನು ಅಂತ ನನಗೆ ತುಂಬಾ ಭಯ ಆಯ್ತು. ಅನುನ ರಿಲೀಸ್ ಮಾಡದಲ್ಲಿರೋ ರೀತಿ ಪಿಟಿಷನ್ ಹಾಕಿದಾನೆ. ಅವನು ಮನ್ಸ್ ಮಾಡಿದ್ರೆ ಮಾತ್ರ ಅದನ್ನ ವಾಪಸ್ ತಗೊಳ್ಳೋದಕ್ಕೆ ಸಾಧ್ಯ. ಅದು ನಡೆದಲ್ಲೇ ಇರೋ ವಿಚಾರ. ಅದಕ್ಕೆ ಆ ಸೇವಂತಿ ಬಾಯಿಂದನೇ ಅರ್ಜುನ್ಗೆ ಹೇಳಿಸಿ ಆ ಪಿಟಿಷನ್ ವಾಪಸ್ ತಗೊಳ್ಳೋ ಹಾಕ್ ಮಾಡ್ತೀನಿ. ನೋಡ್ತಾ ಇರಿ, ಆದಷ್ಟು ಬೇಗ ಅನುನ ಬೇಲ್ ಕೊಡಿಸಿ ಹೊರಗಡೆ ತರ್ತೀನಿ. ನೀವೇ ಹೋಗಿ ನಿಮ್ಮ ಮಗಳನ್ನ ಕರ್ಕೊಂಡು ಬರ್ತೀರಾ. ಆದ್ರೆ ಇದೆಲ್ಲ ನಡಿಬೇಕು ಅಂದ್ರೆ ನೀವು ನನ್ನ ಮೇಲೆ ನಂಬಿಕೆ ಇಡಬೇಕು. ಖಂಡಿತ ನಂಬ್ತೀನಿ ಅತ್ತೆ. ಒಟ್ಟಿನಲ್ಲಿ ನಮ್ಮ ಅನು ಹೊರಗೆ ಬಂದ್ರೆ ನನಗಷ್ಟೇ ಸಾಕು. ಅತ್ತೆ ನೀವು ಏನ್ ಮಾಡ್ತಿರೋ ಅದನ್ನೇ ಮಾಡಿ. ಅದಕ್ಕೆ ಹೇಳಿದ್ರೆ ಅವ್ರ ಮುಂದೆ ಎಲ್ಲ ನಾನು ಈ ರೀತಿ ನಟಿಸ್ತಾ ಇರೋದು, ದಯವಿಟ್ಟು ನೀವು ತಪ್ಪು ತಿಳ್ಕೊಬೇಡಿ. ಎಲ್ಲ ನಾನು ನೋಡ್ಕೋತೀನಿ, ನೀವು ಧೈರ್ಯವಾಗಿ ಹೋಗಿ ಬನ್ನಿ. ಸರಿ ಅತ್ತೆ, ನಾನು ಇನ್ನು ಬರ್ತೀನಿ. ಒಂದ್ ನಿಮಿಷ. ನಾನು ಅನುಗೆ ಸಂಬಂಧಪಟ್ಟ ವಸ್ತುಗಳನ್ನ ಕೊಡ್ತೀನಿ ಅಂತ ತಾನೇ ನಿಮ್ಮನ್ನು ಕರ್ಕೊಂಡು ಬಂದಿದ್ದು. ನೀವೀಗ ಬರೀ ಕೈಲಿ ಹೋದ್ರೆ ಅವ್ರೇನಂದ್ಕೋತಾರೆ? ಇರಿ ಒಂದ್ ನಿಮಿಷ. ಏನತ್ತೆ ಇದು? ತಗೊಳ್ಳಿ, ಇದರಲ್ಲಿ ಹಣ್ಣಿದೆ. ನಾನು ನಿಮ್ಮನ್ನ ಒಳಗಡೆ ಕರ್ಕೊಂಬಂದಿದ್ದು ಅನುಗೆ ಸಂಬಂಧಪಟ್ಟ ವಸ್ತುಗಳನ್ನ ಕೊಡ್ತೀನಿ ಅಂತ. ನೀವು ಬರೀ ಕೈಲಿ ಹೋದ್ರೆ ಅವ್ರಿಗೆಲ್ಲ ಅನುಮಾನ ಬರುತ್ತೆ, ಅದಕ್ಕೆ ಇದನ್ನ ಕೊಡ್ತಾ ಇದ್ದೀನಿ. ಈಗ ಅವ್ರಿಗೆಲ್ಲ ಏನನ್ಸುತ್ತೆ ಹೇಳಿ? ಇದರಲ್ಲಿ ಅನುಗೆ ಬೇಕಾಗಿರೋ ವಸ್ತುಗಳನ್ನೆಲ್ಲ ಇಟ್ಟಿದ್ದೀನಿ ಅಂದ್ಕೋತಾರೆ. ಅತ್ತೆ ನಾನೇ ಒಬ್ಬ ದೊಡ್ಡ ಕ್ರಿಮಿನಲ್ ಲಾಯರ್, ನನ್ನೇ ನೀವು ನಂಬಿಸ್ಬಿಟ್ರಲ್ಲ. ನೀವೇನಾದ್ರೂ ಲಾ ಓದಿದ್ರೆ ನನ್ನ ಅರ್ಜುನ್ನ ಮೀರಿಸುವಷ್ಟು ದೊಡ್ಡ ಕ್ರಿಮಿನಲ್ ಲಾಯರ್ ಆಗಿರ್ತಿದ್ರಿ. ಅತ್ತೆ ನಾನು ಇನ್ ಬರ್ತೀನಿ. ಸರಿ ಆಯ್ತು, ಹೋಗ್ಬಿಟ್ಟೆ. ಏನ್ ಮಾತು ಅಣ್ಣ? ಕಲ್ಪನಾ, ನಾನಿನ್ ಹೊರಡ್ತೀನಿ ಅಣ್ಣ. ಇವತ್ತಿಗೆ ನನಗೂ ಈ ಮನೆಗೂ ಇದ್ದ ಸಂಬಂಧ ಮುಗೀತು. ಅಲ್ಲ ಅಣ್ಣ, ಅನುಗೆ ಸಂಬಂಧಪಟ್ಟ ವಸ್ತುಗಳನ್ನೆಲ್ಲ ತಗೊಂಡಿದ್ದೀನಿ,